ಹಾಯ್ ಮದ್ದು ಮಕ್ಕಳೇ, ಎಲ್ಲರಿಗೂ ಬೆಳಗಿನ ಶುಭೋದಯ. ಮಕ್ಕಳೇ, ನಾನೀಗ ನಿಮಗೊಂದು ಸಣ್ಣದಾದ ಒಂದು ಹಾಡನ್ನು ಹೇಳಿಕೊಡ್ತೀನಿ, ನೀವು ಕೂಡ ನನ್ನ ಜೊತೆ ಹೇಳಬೇಕಾಯ್ತಾ? ಕುಕ್ಕುಕ್ಕೋ ಕೋಳಿ ಬೆಳಗಾಯ್ತು ಹೇಳಿ, ಕುಕ್ಕುಕ್ಕೋ ಕೋಳಿ ಬೆಳಗಾಯ್ತು ಹೇಳಿ, ಅಂಬ ಅಂಬ ಕರುವೆ ಕುಡಿಯಲು ಹಾಲು ತರುವೆ, ಅಂಬ ಅಂಬ ಕರುವೆ ಕುಡಿಯಲು ಹಾಲು ತರುವೆ, ಮ್ಯಾವ್ ಮ್ಯಾವ್ ಬೆಕ್ಕೆ ಕದ್ದು ಹಾಲನ್ನು ನೆಕ್ಕೆ, ಮ್ಯಾವ್ ಮ್ಯಾವ್ ಬೆಕ್ಕೆ ಕದ್ದು ಹಾಲನ್ನು ನೆಕ್ಕೆ, ಚೂ ಚೂ ಗಿಣಿಯೇ ಮಹಡಿಯಿಂದ ಇಳಿಯೇ, ಚೂ ಚೂ ಗಿಣಿಯೇ ಮಹಡಿಯಿಂದ ಇಳಿಯೇ, ಕಾವು ಕಾವು ಕಾಗೆ ನಿನ್ನ ರೆಕ್ಕೆ ಹೀಗೆ, ಕಾವು ಕಾವು ಕಾಗೆ ನಿನ್ನ ರೆಕ್ಕೆ ಹೀಗೆ, ಬೌ ಬೌ ನಾಯಿ ಸಾಕು ಮುಚ್ಚು ಬಾಯಿ, ಬೌ ಬೌ ನಾಯಿ ಸಾಕು ಮುಚ್ಚು ಬಾಯಿ. ಓಕೆ ಮಕ್ಕಳೇ, ನಾವು ಈಗ ಒತ್ತಾಕ್ಷರದ ಪದಗಳನ್ನು ಕಲಿಯೋಣ, ಆಯಿತಾ? ಹಿಂದಿನ ತರಗತಿಯಲ್ಲಿ ಎಲ್ಲಿವರೆಗೂ ಕಲ್ತಿದ್ವಿ ನೆನಪಿದೆಯಾ? ಟಾಕೆ ಟಾವತ್ತು ಠ ಅಲ್ಲಿವರೆಗೂ ಕಲ್ತಿದ್ವಲ್ವಾ? ಇವತ್ತಿನ ತರಗತಿಯಲ್ಲಿ ಡಾಕೆ ಡಾವತ್ತು ಡ ಒತ್ತಾಕ್ಷರದ ಪದಗಳನ್ನು ನಾವು ಕಲಿಯೋಣ, ಓಕೆ? ಡ ಪ್ಲಸ್ ಒತ್ತಕ್ಷರದ ಪದಗಳು, ಧ ಪ್ಲಸ್ ಧ ಪ್ಲಸ್ ಆ, ಧ ಪ್ಲಸ್ ಧ ಪ್ಲಸ್ ಆ, ಏನಾಯಿತು? ಡಾಕಿ ಡಾವತ್ತು ಡ, ಡಾಕಿ ಡಾವತ್ತು ಢ, ಢ ಪ್ಲಸ್ ಢ ಪ್ಲಸ್ ಆ, ಡಾಕಿ ಡಾವತ್ತು ಡ. ಓಕೆ, ಈಗ ದ ಒತ್ತಾಕ್ಷರದ ಪದಗಳನ್ನು ನಾವು ನೋಡೋಣ, ಓಕೆ? ದ ಡಾಕೆ ಡಾವತ್ತು ದ, ಏನಾಯ್ತು? ದ ಡಾಕೆ ಡಾವತ್ತು ದ ಏನಾಗುತ್ತೆ? ದಡ್ಡ. ದ ಡಾಕೆ ಡಾವತ್ತು ಡ ಏನಾಯ್ತು? ದಡ್ಡ. ಆ ಡಾಕೆ ಡಾವತ್ತು ಡ ಏನಾಯ್ತು? ಅಡ್ಡ. ಆ ಡಾಕೆ ಡಾವತ್ತು ಡ ಅಡ್ಡ. ಗಾ ಗುಡ್ಸು ಗಿ ಡಾಕೆ ಡಾವತ್ತು ಡ ಏನಾಯ್ತು? ಗಿಡ್ಡ. ಗಾ ಗುಡ್ಸು ಗಿ ಡಾಕೆ ಡಾವತ್ತು ಡ ಗಿಡ್ಡ. ಗಿಡ್ಡ ಅಂದರೆ ಎತ್ತರ ಇರುತ್ತಲ್ವಾ, ನಿಮ್ಮ ಮನೇಲಿ ಹೊಸ ಬಟ್ಟೆ ತೊಗೊಂಬಂದರೆ ಅದು ಎತ್ತರ ಆಯಿತು ಅಂದರೆ ಏನು ಹೇಳ್ತೀರ ಅಮ್ಮಂಗೆ? ಅಮ್ಮ ಇದು ನನಗೆ ಗಿಡ್ಡ ಆಗ್ತಾ ಇದೆ, ನನಗೆ ಉದ್ದ ಇರೋ ಬಟ್ಟೆ ತಂದು ಕೊಡು ಅಂತ ಹೇಳ್ತಿರಲ್ವಾ? ಗಿಡ್ಡ ಅಂದರೆ ಎತ್ತರ ಇರುತ್ತಲ್ಲ, ಅದಕ್ಕೆ ಗಿಡ್ಡ ಅಂತ ಹೇಳ್ತಾರೆ. ನೆಕ್ಸ್ಟ್ ಚ ಚ ಡ ಗುಡ್ಸು ಡಿ, ಡಿಗೆ ಡಾವತ್ತು ಏನಾಯಿತು? ಚಡ್ಡಿ. ಚ ಡ ಗುಡ್ಸು ಡಿ, ಡಿಗೆ ಡಾವತ್ತು ಚಡ್ಡಿ. ಪ ಡ ಕೊಂಬು ಡು, ಡುಗೆ ಡಾವತ್ತು ಏನಾಯಿತು? ಪಡ್ಡು. ಪ ಡ ಕೊಂಬು ಡು, ಡುಗೆ ಡಾವತ್ತು ಪಡ್ಡು. ಪಡ್ ತಿಂದಿರಲ್ಲ, ಅಮ್ಮ ಎಲ್ಲ ಮಾಡ್ಕೊಡ್ತಾರಲ್ವ ತಿಂಡಿ ಪಡ್ಡನ, ಪಡ್ಡು. ನೆಕ್ಸ್ಟ್ ಲ ಡ ಕೊಂಬು ಡು, ಡುಗೆ ಡಾವತ್ತು ಏನಾಯ್ತು? ಲಡ್ಡು. ತಿರುಪತಿ ಲಡ್ಡು ತಿಂದಿದ್ದೀರಾ? ತಿರುಪತಿ ಹೋದ್ರೆ ಅಲ್ಲೇನು ತಗೊಂಡು ಬರ್ತಾರೆ ತಿರುಪತಿಯಿಂದ? ಲಡ್ಡು, ಲಾಡನ್ನು ತಗೊಂಬರ್ತಾರಲ್ವಾ, ಲಡ್ಡು. ಲ ಡ ಕೊಂಬು ಡು, ಡುಗೆ ಡಾವತ್ತು ಲಡ್ಡು. ನೆಕ್ಸ್ಟ್ ದ ಕೊಂಬುದು, ಡ ಕೊಂಬು ಡು, ಡುಗೆ ಡಾವತ್ತು ಏನಾಯ್ತು? ದುಡ್ಡು. ದ ಕೊಂಬುದು, ಡ ಕೊಂಬುಡು, ಡುಗೆ ಡಾವತ್ತು ಏನಾಯ್ತು ಹೇಳಿ? ದುಡ್ಡು. ದುಡ್ಡು ಅಂದರೆ ರೊಕ್ಕ, ಹಣ, ಧನ. ಧನ, ರೊಕ್ಕ, ಹಣ, ದುಡ್ಡು ಎಲ್ಲ ಒಂದೇ. ದುಡ್ಡು ಏನು ಹೇಳಿ? ದುಡ್ಡು. ನೆಕ್ಸ್ಟ್ ಗ ಕೊಂಬು ಗು, ಡಾಕೆ ಡಾವತ್ತು ಡ. ಗ ಕೊಂಬು ಗು,
ಡಾಕೆ ಡಾವತ್ತು ಡ ಏನಾಯ್ತು ಗುಡ್ಡ ಏನಾಯ್ತು ಹೇಳಿ ಗುಡ್ಡ ಗು ಡಾಕೆ ಡಾವತ್ತು ಡ ಗುಡ್ಡ ಮಾ ಡ ಗುಡ್ಸು ಡಿ ಟಿಗೆ ಡಾವತ್ತು ಮಡ್ಡಿ ಮಾ ಡ ಗುಡ್ಸು ಡಿ ಡಿಗೆ ಡಾವತ್ತು ಮಡ್ಡಿ ಮಡ್ಡಿ ನೆಕ್ಸ್ಟ್ ಕಾ ಡ ಗುಡ್ಸು ಡಿ ಡಿಗೆ ಡಾವತ್ತು ಏನಾಯ್ತು ಕಡ್ಡಿ ಕಾ ಡ ಗುಡ್ಸು ಡಿ ಡಿಗೆ ಡಾವತ್ತು ಕಡ್ಡಿ ಗ ಡಾಗೆ ಡಾವತ್ತು ಡ ಗ ಡಾಕೆ ಡಾವತ್ತು ಡ ಗಡ್ಡ ಏನ್ ಹೇಳಿ ಗಡ್ಡ ಗ ಡಾಕೆ ಡಾವತ್ತು ಟ ಗಡ್ಡ ಗ ಕೊಂಬು ಡಾಗುಡ್ಸು ಡಿ ಡಿಗೆ ಡಾವತ್ತು ಗ ಕೊಂಬು ಡಾಗುಡ್ಸು ಡಿಗೆ ಡಾವತ್ತು ಏನಾಯ್ತು ಗುಡ್ಡಿ ಏನಾಯ್ತು ಹೇಳಿ ಗುಡ್ಡಿ ಒಂದೇ ಹತ್ರ ತಗೊಂಬಂದ್ರೆ ಆಸೆ ಆಗ್ತಾರಲ್ವ ಅದಕ್ಕೆ ಅಂತಾರೆ ಗುಡ್ಡಿ ಅಂತ ಹೇಳ್ತಾರೆ ಬಾ ಬಾ ಡ ಗುಡ್ಸು ಡಿ ಡ ಗುಡ್ಸು ಡಿ ಡಿಗೆ ಡಾವತ್ತು ಬಡ್ಡಿ ಬಾ ಡ ಗುಡ್ಸು ಡಿ ಡಿಗೆ ಡಾವತ್ತು ಬಡ್ಡಿ ದ ಓತ್ವಾದೋ ದ ಓತ್ವಾದೋ ಡಾಕೆ ಡಾವತ್ತು ಡಾಕೆ ಡಾವತ್ತು ಡ ಪಾಕೆ ಪಾವತ್ತು ಪ ಪಾಕೆ ಪಾವತ್ತು ಪ ದ ಓತ್ವಾದೋ ಡಾಕೆ ಡಾವತ್ತು ಡ ಪಾಕೆ ಪಾವತ್ತು ಪ ದೊಡ್ಡಪ್ಪ ಏನಾಯ್ತು ಹೇಳಿ ದೊಡ್ಡಪ್ಪ ಇಲ್ಲಿ ಡಾವತ್ತು ಬಂದಿದೆ ತಾನೆ ಡಾಕೆ ಡಾವತ್ತಿದೆಯಲ್ವಾ ದೊಡ್ಡಪ್ಪ ದೊಡ್ಡಪ್ಪ ದ ಓತ್ವಾದೋ ದ ಓತ್ವಾದೋ ಡಾಕೆ ಡಾವತ್ತು ಡಾಕೆ ಡಾವತ್ತು ಡ ಮಾಕೆ ಮಾವತ್ತು ಮಾಕೆ ಮಾವತ್ತು ಮ ಏನಾಯ್ತು ದೊಡ್ಡಮ್ಮ ದೊಡ್ಡಮ್ಮ ದ ಓತ್ವಾದೋ ಡಾಕೆ ಡಾವತ್ತು ಡ ಮಾಕೆ ಮಾವತ್ತು ಮ ಏನಾಯ್ತು ಹೇಳಿ ದೊಡ್ಡಮ್ಮ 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 ಓಕೆ ಗೊತ್ತಾಯ್ತಾ ಮಕ್ಕಳೇ ಈಗ ನಾನು ಇನ್ನೊಂದು ಸರಿ ಈ ಪದಗಳನ್ನು ನಿಮಗೆ ಹೇಳ್ಕೊಡ್ತೀನಿ ನೀವು ನನ್ನ ಜೊತೆ ಹೇಳ್ತಾ ಬರಬೇಕು ಓಕೆ ಬನ್ನಿ ದ ಡಾಕೆ ಡಾವತ್ತು ಡ ಏನಾಯ್ತು ದಡ್ಡ ಏನಾಯ್ತು ಹೇಳಿ ದಡ್ಡ ಆ ಡಾಕೆ ಡಾವತ್ತು ಡ ಅಡ್ಡ ಗ ಗುಡ್ಸುಗಿ ಡಾಕೆ ಡಾವತ್ತು ಡ ಗಿಡ್ಡ ಚ ತಾ ಗುಡ್ಸು ಡಿ ಡ ಗುಡ್ಸು ಡಿ ಡಿಗೆ ಡಾವತ್ತು ಚಡ್ಡಿ ಪ ಡ ಕೊಂಬುಡು ಡುಗೆ ಡಾವತ್ತು ಪಡ್ಡು ಲ ಡ ಕೊಂಬುಡು ಡುಗೆ ಡಾವತ್ತು ಲಡ್ಡು ದ ಕೊಂಬುದು ಡ ಕೊಂಬುಡು ಡುಗೆ ಡಾವತ್ತು ದುಡ್ಡು ಗ ಕೊಂಬುಗು ಡಾಕೆ ಡಾವತ್ತು ಡ ಗುಡ್ಡ ಮಾ ಡ ಗುಡ್ಸು ಡಿ ಡಿಗೆ ಡಾವತ್ತು ಮಡ್ಡಿ ಕ ಡ ಗುಡ್ಸು ಡಿ ಡಿಗೆ ಡಾವತ್ತು ಕಡ್ಡಿ ಗ ಡಾಕೆ ಡಾವತ್ತು ಡ ಗಡ್ಡ ಗ ಕೊಂಬುಗು ಡ ಗುಡ್ಸು ಡಿ ಡಿಗೆ ಡಾವತ್ತು ಗುಡ್ಡಿ ಬ ಡ ಗುಡ್ಸು ಡಿಗೆ ಡಾವತ್ತು ಬಡ್ಡಿ ದ ಓತ್ವಾದೋ ಡಾಕೆ ಡಾವತ್ತು ಡ ಪಾಕೆ ಪಾವತ್ತು ಪ ಏನಾಯ್ತು ದೊಡ್ಡಪ್ಪ ಅಪ್ಪಾಜಿ ಅಣ್ಣ ಇರ್ತಾರಲ್ವಾ ಅವ್ರಿಗೇನು ಹೇಳ್ತಾರೆ ದೊಡ್ಡಪ್ಪ ಅಪ್ಪಾಜಿ ಅಣ್ಣಂಗೇನಂತಾರೆ ದೊಡ್ಡಪ್ಪ ಅಂತ ಹೇಳ್ತಾರೆ ದೊಡ್ಡಪ್ಪ ದ ಓತ್ವಾದೋ ಡಾಕೆ ಡಾವತ್ತು ಡ ಮಾಕೆ ಮಾವತ್ತು ಮ ಏನಾಯ್ತು ದೊಡ್ಡಮ್ಮ ದೊಡ್ಡಮ್ಮ ಆಯ್ತಾ ಮಕ್ಕಳೇ ನೀವು ಇವುಗಳನ್ನು ಅಭ್ಯಾಸ ಮಾಡಿ ಆಯಿತಾ ಪ್ರತಿದಿನ ಅಕ್ಷರಗಳನ್ನು
ಕೂಡ್ಸಿ ಕೂಡಿಸಿ ಓದೋದನ್ನು ನೀವು ಅಭ್ಯಾಸ ಮಾಡ್ಕೋಬೇಕು. ಓಕೆ, ಥ್ಯಾಂಕ್ ಯು.